Hello, my math teacher told me to write two times on the 19th table. What to do now? So we start. 19, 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
4133152171 manager. Ready 2 times you are writing and you are moving. Sorry to say, it is not allowed in exam. Copying is allowed in exam. It is not allowed in exam. What to do, sir? Atamatne magi barala. Aagagi mat copy maadi maadi barithivi. From tables book I copied. Same here, what I did. You are also doing the same instead of learning. Why? The reason is, sir, I'm a maths teacher. ಬರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮುಗದೇ ಹೋಯ್ತು ಸರ್ ಕತೆ, ನಮ್ಮಪ್ಪ ಅಮ್ಮ ಅಂತೂ ಮುಗದೇ ಹೋಯ್ತು. ಡೋಂಟ್ ವರಿ ಮೈ ಡಿಯರ್ ಸ್ಟೂಡೆಂಟ್ಸ್, ಟುಡೇ ಐ ವಿಲ್ ಎಕ್ಸ್ಪ್ಲೇನ್ ಯು ಇನ್ ಮೋರ್ ಡಿಟೇಲ್ ಹೌ ಟು ಲರ್ನ್ ದಿಸ್ ಟೇಬಲ್ 19. 90% ಆಫ್ ಓಕೆ ದಿ ಸ್ಟೂಡೆಂಟ್ಸ್ ದೇ ವಿಲ್ ನಾಟ್ ಲರ್ನ್ ದಿಸ್ ಟೇಬಲ್ ಓನ್ಲಿ, ಲೈಕ್ ದಟ್ ಓನ್ಲಿ ದೇ ವಿಲ್ ಕಂಪ್ಲೀಟ್ ದರ್ ಎಜುಕೇಶನ್. Same. ನನ್ನ ಜೊತೆನೂ ಅದೇ ಆಗಿರೋದು. ಐ ಡೋಂಟ್ ನೋ ದಿಸ್ ಇಸ್ ಅ 19 ಟೇಬಲ್, ಬಟ್ ಐ ವಿಲ್ ರೈಟ್ ದಿಸ್ 19 ಟೇಬಲ್ ಆನ್ ಬೋರ್ಡ್. ಐ ವಿಲ್ ಟೀಚ್ ಯು ಹೌ ಟು ಲರ್ನ್ ದಿಸ್ 19 ಟೇಬಲ್ ವಿತೌಟ್ ಕಾಪಿಂಗ್ ಫ್ರಮ್ ನೋಟ್ ಬುಕ್. ವಾಟ್ ಐ ಡಿಡ್, ಇಟ್ ಇಸ್ ರಾಂಗ್, ಇಟ್ ಇಸ್ ನಾಟ್ ಅಲೋಡ್ ಇನ್ ಎಕ್ಸಾಮ್. ಸೊ ಲೆಟ್ ಅಸ್ ಸಿ ಹೌ ಟು ರೈಟ್ ದಿಸ್ 19 ಟೇಬಲ್. ವೆರಿ ಈಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ಓಕೆ? ವೆರಿ ಈಸಿ ಮೀನ್ಸ್ ವೆರಿ ಈಸಿ. ಇನ್ ದ ಪ್ರೀವಿಯಸ್ ವಿಡಿಯೋ ಆಲ್ರೆಡಿ ಐ ಟೋಲ್ಡ್ ಯು ಟು ಲರ್ನ್ ಎನಿ ಟೇಬಲ್, to learn any table you should know numbers from 0 to 100 or 0 to 10 or 0 to 20. You should know these numbers, then you will learn it fast. Okay, at least you should know the concept of the numbers 0 1 2 3 4 5 6. At least numbers ara helik bandirbeku kanna medium, english medium or urdu medium, any one. 0 1 2 3 4 5 6 7 8 9 10. You should know these things. If you know, you can learn this 19 table fast. Okay, now just check it, it is right or wrong. 19 1 19 2 19 3 19 4 5 6 7 8 9 10. ellarigu gottalva 0 akutru mugi sir answer ready 1 ellarigu gottu. Don't worry, you will learn it fast. Do you know this my dear students? Do you know this number? Very good. If you know this, what I am going to do now, some magic, because I don't know 19 table. My father or my mother and my teacher also told me not to copy and come. Then I should do something. No, in my home table book is there, but my father or my mother, they told me not to copy. My teacher also told me not to copy. Copy from here, not from notebook. We will copy from here. You know this 0 1 2 3 numbers, that's enough. Now, to learn this table 19, what is the trick here? See here, what I will do? Next number, I will escape. When I will write 0, 1, 2, 3 from here, I will start from 1. 1, number, sankhya avadu vandhe do, 1. 1 adh me nene barita puta, 2. Adh me bari bada, next number bari. Next number you know, 3. 3 ಆದ ಮೇಲೆ 4 ಬರಿ ಬೇಡ, 5 ಅಂತ ಬರಿ. 5 ಆದ ಮೇಲೆ 6 ಸರ್, 6 ಬರಿ ಬೇಡ. ಏನ ಅಂತ ಬರಿ? 7. ವೆರಿ ಗುಡ್. 7 ಆದ ಮೇಲೆ 8, 8 ಬರಿ ಬೇಡ. 9 ಅಂತ ಬರಿ. 9 ಆದ ಮೇಲೆ 10, 10 ಅಂತ ಬರಿ ಬೇಡ. 11 ಅಂತ ಬರಿ. 11 ಆದ ಮೇಲೆ 12 ಬೇಡ. 13, 13 ಆದ ಮೇಲೆ 14, 14 ಬರಿ ಬೇಡ. 15, 15 ಆದ ಮೇಲೆ 16, 16 17, 18, 19. ಓಕೆ, 3 ಅಂತ ಬರುತ್ತೆ, 4 ಅಂತ ಬರುತ್ತೆ, 5 ಅಂತ ಬರುತ್ತೆ.
ಒನ್ ಆದ್ಮೇಲೆ ಟೂ ಬರಿಬೇಕಿತ್ತು ಎಸ್ಕೇಪ್ ತ್ರೀ ಬರೀರಿ ಫೋರ್ ಬಿಟ್ಟು ಫೈವ್ ಬರೆಯೋದು ಸಿಕ್ಸ್ ಬಿಡ್ರಿ ಸೆವೆನ್ ಏಟ್ ಬಿಡೋದು ನೈನ್ ಬರೆಯೋದು ಒನ್ ಒನ್ ಡಿಜಿಟ್ ಎಸ್ಕೇಪ್ ಮಾಡ್ಕೊಂತ ಬರ್ಕಂತ ಹೋಗೋದು ಓವರ್ ನೋ ದಿಸ್ ಇಸ್ ಓವರ್ ವೆರಿ ಗುಡ್ ಐ ಆಮ್ ನಾಟ್ ಟೀಚಿಂಗ್ ಯು ಆಡ್ ನಂಬರ್ ಆರ್ ಈವನ್ ನಂಬರ್ ಆರ್ ಸಮಥಿಂಗ್ ಜಸ್ಟ್ ಐ ಆಮ್ ಗಿವಿಂಗ್ ಯು ಸಮ್ ಟ್ರಿಕ್ಸ್ ಐ ಆಮ್ ನಾಟ್ ಗೋಯಿಂಗ್ ಟು ಟೀಚ್ ಯು ಇನ್ ವೆರಿ ಡೆಪ್ತ್ ಓಕೆ ಅದರ್ವೈಸ್ ಬಿಕಾಸ್ ಐ ಆಮ್ ಹಿಯರ್ ಟು ಟೀಚ್ ಯು ಸಮ್ ಟ್ರಿಕ್ಸ್ ಸಮ್ ಫನಿ ಥಿಂಗ್ಸ್ ಸಮ್ ಮೆಂಟಲ್ ಟ್ರಿಕ್ಸ್ ಸಮ್ ಸೂಪರ್ ಫಾಸ್ಟ್ ಮ್ಯಾಕ್ಸ್ ಸಮ್ ಟ್ರಿಕಿ ಮ್ಯಾಕ್ಸ್ ದಟ್ಸ್ ವೈ ಐ ಆಮ್ ಹಿಯರ್ ಟುಡೇ ಓಕೆ ಸರ್ ಏನು ಸರ್ ಇಷ್ಟಪಡಿದ್ರೆ ನೈನ್ಟೀನ್ ಆಗಬೇಕಲ್ಲ ಸರ್ ನಥಿಂಗ್ ಮೈ ಆನ್ಸರ್ ಇಸ್ ರೆಡಿ ಸಿಯರ್ ಯು ನೋ ಝೀರೋ ಒನ್ ಟು ತ್ರೀ ಸ್ಟಾರ್ಟ್ ರೈಟಿಂಗ್ ಝೀರೋ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಮೈ ನೈನ್ಟೀನ್ ಟೇಬಲ್ ಈಸ್ ರೆಡಿ ಆನ್ ಬೋರ್ಡ್ 19 table is ready on board. I did not learn, I did not copy from my notebook. I copied from here. I know these 1, 2, 3 numbers from 1 to 20. Understood? I learned those numbers. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. Everyone knows that. ಅದಿಷ್ಟಿದ್ರೆ ಸಾಕ್ರಿ ಯು ವಿಲ್ ಲರ್ನ್ ಟೇಬಲ್ಸ್ ನೋ ನೀಡ್ ಟು ಕಾಪಿ ಟೀಚರ್ ಹೋಗಿ ಕೇಳ್ತಾರೆ ಬರ್ಕೊಂಬಂದೇನು ಎಸ್ ಮ್ಯಾಮ್ ಕಾಪಿ ಮಾಡ ಇಲ್ಲ ನಿಜನೇ ಅಲ್ವಾ ಐ ಡಿ ನಾಟ್ ಕಾಪಿ ಯು ಕಾಪಿ ಫ್ರಮ್ ಹಿಯರ್ ದಟ್ ಸರ್ 19 ಟೇಬಲ್ ಇಸ್ ರೆಡಿ ಜಸ್ಟ್ ಕ್ರಾಸ್ ಚೆಕ್ ಇಟ್ ಕ್ರಾಸ್ ಚೆಕ್ ಅಂದ್ರೆ ಅರ್ಥ ಆಗುತ್ತಲ್ವಾ ಸಿ 19 19 2 38 19 3 57 19 4 76 19 5 95 96 114 19 7 133 19 8 152 19 9 171 19 10 190 table is ready on board If you like this video, if you like these tricks, what I taught you in this video, please subscribe my channel. Maten Martira, share the knowledge. Why I am teaching these things, I don't know when I will pass away from this earth. So, when you are alive, You should teach something, you should pass your knowledge to others before you pass away from this earth, before you leave this earth. So, please share this video as much as possible. It will help me also, it will help you also. I am not taking any tuition fee or something. My fees is your subscribe and your comments. Write comments. If you find difficult this also, please write comments. Once again, just for revision. Once again, I will teach you this in a simple way. See here, my dear students. Once again, ಏನ್ ಮಾಡಿದ್ವಿ ನಾವು ಇಂಡಿಯನ್ ನಮಗೆ ಗೊತ್ತಿಲ್ಲ ಅಲ್ವಾ ನಮಗೆ ಒನ್ ಅಂತ ಬರೆಯೋದು ಟೂ ಬರಿಬೇಡಿ ತ್ರೀ ಫೋರ್ ಬರಿಬಾರ್ದು ಫೈವ್ ಫೈವ್ ಆದ್ಮೇಲೆ ಸಿಕ್ಸ್ ಬರಿಬೇಡಿ ಸೆವೆನ್ ಸೆವೆನ್ ಆದ್ಮೇಲೆ ಏಟ್ ಬೇಡ ನೈನ್ ನೈನ್ ಆದ್ಮೇಲೆ ಟೆನ್ ಬೇಡ ಲೆವೆನ್ ಲೆವೆನ್ ಆದ್ಮೇಲೆ ಟ್ವೆಲ್ ಬೇಡ ತರ್ಟೀನ್ ತರ್ಟೀನ್ ಆದ್ಮೇಲೆ ಫೋರ್ಟೀನ್ ಬೇಡ ಫಿಫ್ಟೀನ್ ಫಿಫ್ಟೀನ್ ಆದ್ಮೇಲೆ ಸಿಕ್ಸ್ಟೀನು ಸೆವೆಂಟೀನ್ ಬರೀರಿ ಸೆವೆಂಟೀನ್ ಆದ್ಮೇಲೆ ಏಯ್ಟೀನು ಬೇಡ ನೈನ್ಟೀನ್ ಬರೀರಿ ಹೌದಲ್ವಾ ಮತ್ತೆ ಡೌನ್ ಯೂಸ್ ಸ್ಟಾರ್ಟ್ ಝೀರೋ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಅವರ್ ಟೇಬಲ್ ಇಸ್ ರೆಡಿ ಯು ರೈಟ್ ನೀಡ್ಲಿ ಜಸ್ಟ್ ಟು ಕಂಪ್ಲೀಟ್ ದಿಸ್ ವಿಡಿಯೋ ಓಕೆ ಅಂಡರ್ಸ್ಟುಡ್ ನೋ ಐ ಆಮ್ ಡೂಯಿಂಗ್ ಇಟ್ ಫಾಸ್ಟ್ ಹೋಪ್ ಯು ವಿಲ್ ಲರ್ನ್ ದಿಸ್ ಆ್ಯಂಡ್ ಯು ವಿಲ್ ಪ್ರೆಸ್ ದ ಲೈಕ್ ಬಟನ್ ಆಲ್ಸೋ ಇಟ್ ಈಸ್ ವೆರಿ ಈಸಿ ಆಕ್ಚುಲಿ ಮ್ಯಾಥ್ಸ್ ಇಸ್ ವೆರಿ ಈಸಿ ಸಬ್ಜೆಕ್ಟ್ ಸಿಟ್ ವಿತ್ ಯುವರ್ ಕಿಡ್ಸ್ ಒನ್ ಮೆಸೇಜ್ ಟು ಅವರ್ ಪೇರೆಂಟ್ಸ್ ಸಿಟ್ ವಿತ್ ಯುವರ್ ಕಿಡ್ಸ್ ಟೀಚ್ ಆಲ್ ದೋಸ್ ಥಿಂಗ್ಸ್ ನಾಟ್ ಟು ಕಾಪಿ ಫ್ರಮ್ ದ ಪ್ರೀವಿಯಸ್ ಪೇಜಸ್ ನಾಟ್ ಟು ಕಾಪಿ ವಾಟ್ ಟೀಚರ್ ಹ್ಯಾಸ್ ರಿಟನ್ ಆನ್ ದ ಬೋರ್ಡ್ ದೀಸ್ ಥಿಂಗ್ಸ್ ಅವರ್ ಟೀಚರ್ ಡಿಡ್ ನಾಟ್ ಟೀಚ್ ಅಸ್ ಇನ್ ದ ಕ್ಲಾಸ್ ಬಿಕಾಸ್ ವಿ ವಿಲ್ ಬಿಕಮ್ ಅ ಲೇಜಿ ಇನ್ ಶಾರ್ಟ್ ಹೌದಲ್ವಾ ಎಲ್ಲ ಲೇಜಿ ಆಗ್ಬಿಡ್ತೀವಿ ವಿ ವಾಂಟ್ ಟು ಮೆಮೊರೈಸ್ ಇಫ್ ಯು ಕಮ್ ಟು ನೋ ಆಲ್ ದೋಸ್ ಟ್ರಿಕ್ಸ್ ಸೊ ಆಫ್ಟರ್ ಲರ್ನಿಂಗ್ ದಿಸ್ ಯು ವಿಲ್ ಗೆಟ್ ದ ಕಾನ್ಫಿಡೆನ್ಸ್ ಯು ವಿಲ್ ಗೆಟ್ ಕಾನ್ಫಿಡೆನ್ಸ್ ಐ ನೋ ದ ಟೇಬಲ್ ಐ ಕ್ಯಾನ್ ರೈಟ್ ಮೈ ಸೆಲ್ಫ್ ಐ ಕ್ಯಾನ್ ರೈಟ್ ಮೈ ಸೆಲ್ಫ್ ಅಂಡ್ ಐ ಕ್ಯಾನ್ ಡೂಸ್ ಹೌದಲ್ವಾ ಸೊ ಮೈ ಡಿಯರ್ ಸ್ಟೂಡೆಂಟ್ಸ್ ಶೇರ್ ದಿಸ್ ವಿಡಿಯೋ ಆಲ್ ದ ಬೆಸ್ಟ್ ಫಾರ್ ಯುವರ್ ಎಕ್ಸಾಮ್ಸ್ ಮ್ಯಾಥ್ಸ್ ಮೆಂಟಲ್ ಮ್ಯಾಥ್ಸ್